हलो स्टूडेंट्स वेलकम टू आरएच केमिस्ट्री सो इवत्तिन वीडियोदल्ली ओंदु इंटरेस्टिंग पॉइंट निम्म मुंदे इड्ता इदीनि सो इदरिंद नावु पैनिक आगुवंतद्दु नावु बेजार माड्कोळ्ळुवंतद्दु एनिल्ल हागंतिरे बहळ खुशि आगुवंत विषयनु कूड अल्ल नम्म ओंदु क्यूरियासिटिगे ಎಷ್ಟು ಜನ ಕರ್ನಾಟಕದಿಂದ 10,000 ರ್ಯಾಂಕ್ ಒಳಗಿದ್ದಾರೆ 50,000 ರ್ಯಾಂಕ್ ಒಳಗಿದ್ದಾರೆ ಮತ್ತೆ 100,000 ರ್ಯಾಂಕ್ ಒಳಗಿದ್ದಾರೆ ಅನ್ನೋ ನೋಡೋಣಂತೆ ಅಂದ್ರೆ ಬೇರೆ ಬೇರೆ ಸ್ಟೇಟ್ಸ್ ಕೂಡ ನೋಡೋಣಂತೆ ಸೊ ಇದನ್ನು ಕೊಟ್ಟಿರೋದು ಟೈಮ್ಸ್ ಗ್ರೂಪ್ ಪೇಪರ್ನವರು ಟೈಮ್ಸ್ ಗ್ರೂಪ್ದವರು ಅಂತ ಅಂದಮೇಲೆ ಆಲ್ ಇಂಡಿಯಾ ಲೆವೆಲ್ ಪೇಪರ್ ಆಗಿರ್ತದೆ ಯಾವುದೋ ಒಂದು ಪ್ರೂಫ್ ಇಲ್ಲದೇನೆ ಈ ರೀತಿ ಒಂದು ನ್ಯೂಸನ್ನು ಅನೌನ್ಸ್ ಮಾಡೋದಕ್ಕೆ ಸಾಧ್ಯ ಇರೋದಿಲ್ಲ ಸೊ ಅದಕ್ಕಾಗಿ ಅದರ ಬೇಸಿಸ್ ಮೇಲೆ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಸೊ ವಿಡಿಯೋವನ್ನು ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ಗಳಿಗೆ ಇದನ್ನು ಶೇರ್ ಮಾಡಿ ಸೊ ಕಂಪ್ಲೀಟ್ ಕೌನ್ಸಿಲಿಂಗಿಗೆ ನನ್ನ ಒಂದು ಫ್ರೀ ಆಫ್ ಗೈಡ್ಲೈನ್ಸ್ ಇದ್ದೇ ಇರ್ತದೆ ಸೊ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿ ನೋಡ್ಬೋದು ಸೊ ಇದು ನಾನು ಹೇಳಿರೋ ಹಾಗೆ ಟೈಮ್ಸ್ದವರು ಅನೌನ್ಸ್ ಮಾಡಿರೋ ಅಂದರೆ ಕೊಟ್ಟಿರುವಂಥದ್ದು ಅಂದಮೇಲೆ ಸೊ ಡೆಫಿನೆಟ್ಲಿ ಎನ್ ಟಿ ಎದಿಂದ ಒಂದಷ್ಟು ನ್ಯೂಸ್ಗಳನ್ನು ತೊಗೊಂಡು ಬಂದು ಅವರು ಪೇಪರ್ಲಿ ಪ್ರಿಂಟ್ ಮಾಡಿರ್ತಾರೆ ವಿಥೌಟ್ ಎನಿ ಡಾಟಾ ದೇ ಕೆನಾಟ್ ಡೂ ದ್ಯಾಟ್ ಓಕೆ ಆಲ್ ಇಂಡಿಯಾ ಲೆವೆಲ್ ಪೇಪರ್ ಅಂತ ಆದಮೇಲೆ ನಾವು ನಂಬಲೇಬೇಕು ಸೊ ಅದರ ಒಂದು ಬೇಸಿಸ್ ಮೇಲೆ ನಿಮಗೆ ಹೇಳಬೇಕು ಅಂತಂದರೆ ಸೊ ಕರ್ನಾಟಕದಲ್ಲಿ ಅಪಿಯರ್ ಆಗಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ನೋಡ್ಬೋದು ಇಲ್ಲಿ 1,06,096 ಸ್ಟೂಡೆಂಟ್ಸ್ ಕರ್ನಾಟಕದಿಂದ ನೀಟ್ಗೆ ಅಪಿಯರ್ ಆಗಿರುವಂಥ ವಿದ್ಯಾರ್ಥಿಗಳು ಈ ವರ್ಷಕ್ಕೆ 2021 ಅಲ್ಲಿ ಸೊ ಕ್ವಾಲಿಫೈಡ್ ಆದವರು ಎಷ್ಟು ಜನ ಅಂತಂದರೆ ಅಂದರೆ 138 ಮಾರ್ಕ್ಸ್ ಅಥವಾ 140 ಮಾರ್ಕ್ಸ್ಗಿಂತ ಜಾಸ್ತಿ ತೆಗೆದವರು ಎಷ್ಟು ಜನ ಅಂತಂದರೆ 61,152 ಸೊ ಗೊತ್ತಿರಲಿ 61,152 ಕ್ವಾಲಿಫೈ ಆಗಿರುವಂತಹ ವಿದ್ಯಾರ್ಥಿಗಳ ಒಂದು ಸಂಖ್ಯೆ ಅದಾದಮೇಲೆ ನೋಡ್ಬೋದು ಇಲ್ಲಿ 1 to 10,000 ರ್ಯಾಂಕಲ್ಲಿ 436 ಸ್ಟೂಡೆಂಟ್ ಹ್ಯಾವ್ ಸ್ಕೋರ್ಡ್ ಬಿಲೋ 10,000 ರ್ಯಾಂಕ್ ಈ ವರ್ಷ 10,000 ರ್ಯಾಂಕ್ ಅಂತಂದರೆ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಆಲ್ಮೋಸ್ಟ್ 625 to 630 ಮಾರ್ಕ್ಸ್ ಅಂದರೆ ಕರ್ನಾಟಕದಿಂದ 625 to 630 ಮಾರ್ಕ್ಸನ್ನು ಸ್ಕೋರ್ ಮಾಡಿರುವಂಥ ವಿದ್ಯಾರ್ಥಿಗಳು ಆಲ್ಮೋಸ್ಟ್ 436 ಸ್ಟೂಡೆಂಟ್ಸ್ ಸೊ ಇದು ಲಾಸ್ಟ್ ಇಯರ್ ನನ್ನ ಹತ್ರ ಯಾವುದೇ ಡಾಟಾ ಇಲ್ಲ ಇಲ್ಲಾಂದ್ರೆ ನಾನು ನಿಮಗೆ ಕಂಪೇರ್ ಮಾಡಿ ಹೇಳ್ತಿದ್ದೆ ಸೊ ಈ ವರ್ಷ ಎಷ್ಟು ಜನ ಕ್ವಾಲಿಫೈ ಆಗಿದ್ದಾರೆ ಅಂತಂದರೆ 61,152 ಅದರಲ್ಲಿ 10,000 ರ್ಯಾಂಕಿಂತ ಮುಂಚೆ ಇರೋರು ಅಂದರೆ 10,000ಗಿಂತ ಕೆಳಗೆ ಇರೋರು ಸೊ 436 ಸೊ 50,000 ರ್ಯಾಂಕ್ ಒಳಗೆ ಇದ್ದವರು ಅಂದರೆ 1 to 50,000 ರ್ಯಾಂಕ್ ಒಳಗೆ ಇದ್ದವರು 2,291 ಇಲ್ಲಿ ನೋಡ್ಬೋದು ಓಕೆ ಈ ವರ್ಷ ಹಾಗಾದರೆ 50,000 ರ್ಯಾಂಕ್ ಅಂದರೆ ಎಲ್ಲಿ ತನಕ ಬರ್ಬೋದು ಕಟ್ ಆಫ್ ಅಂತಂದರೆ ಸೊ 545 ಆ್ಯಂಡ್ ಎಬೋ ಅಂತ ಇಟ್ಕೊಳ್ಳಿ 436 ಸ್ಟೂಡೆಂಟ್ ಹ್ಯಾವ್ ಸ್ಕೋರ್ಡ್ ಮೋರ್ ದ್ಯಾನ್ 625 ಮಾರ್ಕ್ಸ್ 2,291 ಸ್ಟೂಡೆಂಟ್ಸ್ ಹ್ಯಾವ್ ಸ್ಕೋರ್ಡ್ ಮೋರ್ ದ್ಯಾನ್ 545 ಮಾರ್ಕ್ಸ್ ಸೊ ಅದಾದ ಮೇಲೆ ಸೊ 1 to 1 lakh ಸ್ಟೂಡೆಂಟ್ಸ್ 1 lakh ರ್ಯಾಂಕಿಂಗ್ ಏನಿದೆ 1 to 1 lakh ರ್ಯಾಂಕಿಂಗ್ ಏನಿದೆ ಅದನ್ನು ಸ್ಕೋರ್ ಮಾಡಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಸೊ 5,364 ಸ್ಟೂಡೆಂಟ್ಸ್ ಸೊ ಈ ಒಂದು ರ್ಯಾಂಕನ್ನು ನಾವು ನಂಬಲೇಬೇಕು ಯಾಕಂದರೆ ನಾನು ಆಲ್ರೆಡಿ ಹೇಳಿರೋ ಹಾಗೆ ಟೈಮ್ಸ್ದವರಿಂದ ಬಂದಿರುವಂಥದ್ದಕ್ಕೆ ವಿ ಹ್ಯಾವ್ ಟು ಬಿಲೀವ್ ಮಾಡೋಣಂತೆ ಅದರಲ್ಲೇನಿದೆ ನೋಡ್ಬೋದು ಇಲ್ಲಿ 5,364 ಸ್ಟೂಡೆಂಟ್ಸ್ ಹ್ಯಾವ್ ಸ್ಕೋರ್ಡ್ 1 to 1 lakh ರ್ಯಾಂಕಿಂಗ್ ಹಾಗಾದರೆ 1 lakh ಈ ವರ್ಷ ಯಾವ ರೇಂಜಲ್ಲಿ ಇರ್ಬೋದು ಅಂತಂದರೆ ನಾನು ಒಂದಷ್ಟು ಬೇರೆ ಬೇರೆ ರಿಸಲ್ಟನ್ನು ತೊಗೊಂಡು ಅನಾಲಿಸಿಸ್ ಮಾಡಿರುವಂಥ ಪ್ರಕಾರ ಮೋರ್ ದ್ಯಾನ್ 490 ಮಾರ್ಕ್ಸ್ ಗೊತ್ತಿರಲಿ ಮೋರ್ ದ್ಯಾನ್ 490 ಮಾರ್ಕ್ಸನ್ನು ಸ್ಕೋರ್ ಮಾಡಿರುವಂಥ ವಿದ್ಯಾರ್ಥಿಗಳು ಡೆಫಿನೆಟ್ಲಿ 1 lakh ಒಳಗಡೆ ರ್ಯಾಂಕ್ ಬರಬಹುದು ಅಂದರೆ ಈ ವರ್ಷ ಬಂದಿರ್ಬೋದು ಎಕ್ಸಾಕ್ಟಾಗಿ ನಾನು ಹೇಳ್ತಾ ಇಲ್ಲ ಒಂದು ಅಂದಾಜಿಗೆ ಹೇಳ್ತಾ ಇದ್ದೀನಿ ಬಟ್ ಡೆಫಿನೆಟ್ಲಿ ಆ ಒಂದು 4-5 ಮಾರ್ಕ್ಸ್ ಪ್ಲಸ್ ಆರ್ ಮೈನಸ್ 5ದಲ್ಲೇ ನಿಂತಿರ್ತದೆ ಅಂದರೆ ಮೋರ್ ದ್ಯಾನ್ 490 ಸ್ಕೋರ್ ಮಾಡಿದವರು 5,364 ಆ್ಯಂಡ್ ಮೋರ್ ದ್ಯಾನ್ 545 ಸ್ಕೋರ್ ಮಾಡಿದವರು ಆಲ್ಮೋಸ್ಟ್ 2,291 ಮೋರ್ ದ್ಯಾನ್ 625 ಸ್ಕೋರ್ ಮಾಡಿದಂಥವರು ಆಲ್ಮೋಸ್ಟ್ 436 ಸ್ಟೂಡೆಂಟ್ಸ್ ಅನ್ನೋದು ಗೊತ್ತಿರಲಿ ಸೊ ಈ ಸಂಖ್ಯೆ ಲಾಸ್ಟ್ ಇಯರ್ ಎಲ್ಲಿ ಎಷ್ಟಿತ್ತು ಅನ್ನೋದು ನಮಗೆ ನಮ್ಮ ಹತ್ರ ಡಾಟಾ ಇಲ್ಲ ಅದಕ್ಕಾಗಿ ನಾನು ಕಂಪೇರ್ ಮಾಡಿ ಹೇಳೋದಕ್ಕೆ ಸಾಧ್ಯ ಇಲ್ಲ ಸೊ ಡೆಫಿನೆಟ್ಲಿ ನಮಗೆ ಅನಿಸೋ ಪ್ರಕಾರ ನನ್ನ ಲೆಕ್ಕದಲ್ಲಿ ಮೋರ್ ದ್ಯಾನ್ 625 ಸ್ಕೋರ್ ಮಾಡಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಲಾಸ್ಟ್ ಇಯರ್ ಇದಕ್ಕಿಂತ ಕಡಿಮೆ ಇತ್ತು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ 436ಕ್ಕಿಂತ ಕಡಿಮೆ ಇತ್ತು ಆಲ್ಮೋಸ್ಟ್ 350 ತನಕ ಇದ್ದಿರಬಹುದು ನನ್ನ ಒಂದು ಅಂದಾಜಿನ ಪ್ರಕಾರ ಓಕೆ ಸೊ 1 to 50,000 ರ್ಯಾಂಕ್ ಅನೌನ್ಸ್ ಮಾಡಿದರೆ ಏನು ಮಾಡಿದ್ದಾರೆ ಸೊ ಅವರು ಆಲ್ಮೋಸ್ಟ್ 2,000 ವರೆಗೆ ಇದ್ದಿರ್ಬೋದು ಒಂದು 200 ಜನ ಈ ವರ್ಷ ಜಾಸ್ತಿ ಆಗಿರ್ಬೋದು ಯಾಕಂದರೆ ವರ್ಷದಿಂದ ವರ್ಷಕ್ಕೆ ಕಾಂಪಿಟೇಷನ್ ಜಾಸ್ತಿ ಆಗ್ತದೆ ಬಟ್ ಇದರಲ್ಲೂ ನಾವು ವರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ಯಾಕಂತಂದರೆ ಅವರು ಒಂದಷ್ಟು ಜನ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಒಳ್ಳೆಯ ರ್ಯಾಂಕ್ ಬಂದರು ಸೊ ಆಲ್ ಇಂಡಿಯಾ ಲೆವೆಲಲ್ಲಿ ಬೇರೆ ಬೇರೆ ರಾಜ್ಯವನ್ನು ಪ್ರಿಫರ್ ಮಾಡ್ತಾರೆ ಪ್ಲಸ್ ಏಮ್ಸನ್ನು ಪ್ರಿಫರ್ ಮಾಡ್ತಾರೆ ಮತ್ತು ಇದರಲ್ಲಿ ಯಾರ್ಯಾರು ಈ ರೀತಿ 1,50,000 ಸ್ಟೂಡೆಂಟ್ಸಲ್ಲಿ ಅಂದರೆ ರ್ಯಾಂಕಲ್ಲಿ ಬಂದಿರ್ತಾರೆ ಅವರು ಬಹಳ ಜನ ವಿದ್ಯಾರ್ಥಿಗಳ ರ್ಯಾಂಕ್ಗಳು ಇಂಜಿನಿಯರಲ್ಲಿ ಬಹಳ ಚೆನ್ನಾಗಿ ಆಗಿರ್ತದೆ ಅವರು ಬಹಳಷ್ಟು ಜನ ವಿದ್ಯಾರ್ಥಿಗಳು ಮನಸ್ಸನ್ನು ಬದಲಾಯಿಸಿ ಇಂಜಿನಿಯರಿಂಗ್ ಹೋಗಿರ್ತಾರೆ
ಅಥವಾ ಬೇರೆ ಬೇರೆ ಕೋರ್ಸಿಗೆ ಹೋಗಿರ್ತಾರೆ. ಆದ್ದರಿಂದ ನಮಗೆ ಈ ಒಂದು ನಂಬರ್ ಏನಿದೆ ಕಂಪೇರ್ ಟು ಅದರ್ ಸ್ಟೇಟ್ಸ್ ಲೈಕ್ ಬಿಹಾರ್ ಇರ್ಬೋದು, ಕೇರಳ, ಮಹಾರಾಷ್ಟ್ರ, ರಾಜಸ್ಥಾನ್, ತಮಿಳ್ನಾಡು, ವೆಸ್ಟ್ ಬೆಂಗಾಲ್, ಬಹಳ ಕಡಿಮೆ ಇದೆ. ಇಲ್ಲಿ ನೋಡ್ಬೋದು 436. ಹಾಗೆ ನೋಡಿದರೆ ಇವೆಲ್ಲದಕ್ಕಿಂತ ಜಾಸ್ತಿ ನಂಬರ್ ಆಫ್ ಕಾಲೇಜಸ್ಗಳು ನಮ್ಮಲ್ಲಿ ಇವೆ. ಸೊ ಹಾಗೆ ನೋಡಿದರೆ ಜಾಸ್ತಿ ನಂಬರ್ ಆಫ್ ಕಾಲೇಜಸ್ಗಳು ನಮ್ಮಲ್ಲಿ ಇವೆ. ಎಂ ಬಿ ಬಿ ಎಸ್ಸು ಮತ್ತು ನಂಬರ್ ಆಫ್ ಸ್ಟೂಡೆಂಟ್ಸ್ ಕ್ವಾಲಿಫೈಡ್ ಫ್ರಾಮ್ ಅವರ್ ಸ್ಟೇಟ್ ಈಸ್ ಲೆಸ್. ಅಂತಂದರೆ ನಾನು ಹೇಳೋದಿಷ್ಟೇ, ಆಸೆಯನ್ನು ಕಳ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಕ್ವಾಲಿಫೈಡ್ ಅಂತ ನಾನು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. 1 ಲ್ಯಾಕ್ ಟು 1 ಟು 10,000 ಏನಿದೆ ಆ ಮಾರ್ಕ್ಸನ್ನು, ಆ ಒಂದು ರ್ಯಾಂಕನ್ನು ಸ್ಟೂಡೆಂಟ್ಸ್ ನಂಬರ್ನ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಸೊ ನಾವು ಬೇಜಾರಾಗುವಂಥ ಅವಶ್ಯಕತೆಯೂ ಇಲ್ಲ, ಖುಷಿಯಾಗಿ ಕುಣದಾಡುವಂಥ ಅವಶ್ಯಕತೆಯೂ ಇಲ್ಲ. ಬಟ್ ನನ್ನ ಒಂದು ಅಂದಾಜಿನ ಪ್ರಕಾರ ಲಾಸ್ಟ್ ಇಯರ್ ಏನು ರ್ಯಾಂಕ್ ಇದೆ ಅಂದರೆ ಕಟ್ ಆಫ್ ಏನಿದೆ ಆಲ್ಮೋಸ್ಟ್ ಸೇಮ್ ಇರ್ತದೆ, 90% ಸೇಮ್ ಇರ್ಬೋದು. ಪ್ಲಸ್ ಒಂದು 2 ಮಾರ್ಕ್ಸ್ ಜಾಸ್ತಿ ಆದರೂ ಕೂಡ ನಾವು ಆಶ್ಚರ್ಯ ಪಡುವಂಥ ಅವಶ್ಯಕತೆ ಇಲ್ಲ. ಆದರೆ ಬಹಳ ಡಿಫ್ರೆನ್ಸ್ ಅಂತೂ ಆಗೋದಿಲ್ಲ, ಅದಕ್ಕೆ ನನಗನ್ಸೋ ಪ್ರಕಾರ ನೀವೇನಾದರೂ ಲಾಸ್ಟ್ ಇಯರ್ ಕಟ್ ಆಫನ್ನು ನೋಡಿ ನಿಮ್ಮ ಒಂದು ಲೀಸ್ಟ್ ಆಫ್ ಕಾಲೇಜಸ್ಸನ್ನು ರೆಡಿ ಮಾಡ್ಕೊಂಡ್ರಿ ಅಂತಂದರೆ ದ್ಯಾಟ್ ಈಸ್ ಅ ಬೆಸ್ಟ್ ಚಾಯ್ಸ್ ವಾಟ್ ಯು ಕ್ಯಾನ್ ಡು. ಯಾಕಂದರೆ ಲಾಸ್ಟ್ ಇಯರ್ ಮತ್ತು ಈ ವರ್ಷದ ರ್ಯಾಂಕ್ ಕಂಪ್ಯಾರಿಸನ್ ಕೂಡ ನಾನು ನಿಮಗೆ ಹೇಳಿದೆ, ಮಾರ್ಕ್ಸ್ಗೆ ಎಷ್ಟು ರ್ಯಾಂಕ್ ಕಂಪ್ಯಾರಿಸನ್ ಇತ್ತು ಅಂತೇಳಿ. ಭಾಳ ಡಿಫ್ರೆನ್ಸ್ ಏನು ಕಂಡಿಲ್ಲ ನಮಗೆ, ಹೌದಾ? ಸೊ ಭಾಳಷ್ಟು ಡಿಫ್ರೆನ್ಸ್ ಏನಿಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಈ ಒಂದು ನಂಬರ್ ಏನಿದೆ ಡೆಫಿನೆಟ್ಲಿ ಇದು ಖುಷಿ ಕೊಡುವಂಥ ನಂಬರೇ. ಅಂದರೆ 436 ಸ್ಟೂಡೆಂಟ್ಸ್ ಹ್ಯಾವ್ ಸ್ಕೋರ್ ಮೋರ್ ದ್ಯಾನ್ 625 ಮಾರ್ಕ್ಸ್ ಅಂಥೇಳಿ. ಬಟ್ ಲಾಸ್ಟ್ ಇಯರ್ ಕಂಪೇರ್ ಮಾಡಿದರೆ ಇದು ಜಾಸ್ತಿ ಆಯಿತು ಅನ್ನೋದು ನನ್ನದೊಂದು ಅಭಿಪ್ರಾಯ. ಯಾಕಂತಂದರೆ ಲಾಸ್ಟ್ ಇಯರ್ ನನಗೆ ನೆನಪಿದ್ದ ಪ್ರಕಾರ ಆಲ್ಮೋಸ್ಟ್ 300 ಆರ್ 350 ತನಕ ಇದ್ದಿರ್ಬೋದು. ಸೊ ನೋಡೋಣಂತೆ. ಸೊ ಲಾಸ್ಟ್ ಇಯರ್ ಡಾಟಾ ಎಲ್ಲಾದ್ರೂ ಸಿಕ್ತು ಅಂತಂದ್ರೆ ಇದನ್ನು ಕಂಪೇರ್ ಮಾಡಿ ಎಕ್ಸಾಕ್ಟಾಗಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇಷ್ಟೆಲ್ಲ ಇದ್ದರೂ ಕೂಡ ಗೊತ್ತಿರಲಿ, ನಾವು ಕೆ ಇ ಎದವರ ಒಂದು ನೋಟಿಫಿಕೇಷನ್ಗೆ ವೇಟ್ ಮಾಡಲೇಬೇಕು. ಕೆ ಇ ಎದವ್ರದ್ದು ನೆಕ್ಸ್ಟ್ ಪ್ರೊಸೀಜರ್ ಏನಿರ್ತದೆ ಅಂತಂದರೆ, ನೀಟ್ ರ್ಯಾಂಕ್ ಬಂದಿರುವಂಥ ವಿದ್ಯಾರ್ಥಿಗಳಿಗೆ ನೀವು ಒಂದು ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡಬೇಕಾಗ್ತದೆ. ಯಾರ್ಯಾರು ಸಿ ಇ ಟಿ ಎಕ್ಸಾಮ್ ಬರೆದಿಲ್ಲ ಅವರು, ಅವರು ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡಬೇಕಾಗ್ತದೆ. ಸೊ ಅಪ್ಲಿಕೇಶನ್ ಫೀಸನ್ನು ಪೇ ಮಾಡಬೇಕಾಗ್ತದೆ. ಯಾರು ಸಿ ಇ ಟಿ ಎಕ್ಸಾಮನ್ನು ಬರೆದಿದ್ದೀರಿ ಅವರು ತಮ್ಮ ಒಂದು ಲಾಗಿನ್ ಡೀಟೇಲ್ಸನ್ನು ಯೂಸ್ ಮಾಡಿ ನೀಟ್ ಮಾರ್ಕ್ಸನ್ನು ಅಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಅದಾದಮೇಲೆ ಕರ್ನಾಟಕದವರು ಒಂದು ಎಲಿಜಿಬಲ್ ಲೀಸ್ಟನ್ನು ಬಿಡ್ತಾರೆ ಆಫ್ಟರ್ ಯುವರ್ ಡಾಕ್ಯುಮೆಂಟ್ ವೆರಿಫಿಕೇಷನ್. ಆ ಎಲಿಜಿಬಲ್ ಲೀಸ್ಟಲ್ಲಿ ನಮಗೆ ಕರೆಕ್ಟಾಗಿ ಐಡಿಯಾ ಬರ್ತದೆ ಕಂಪೇರ್ ಟು ಲಾಸ್ಟ್ ಇಯರ್. ಎಲಿಜಿಬಿಲಿಟಿ ಲೀಸ್ಟ್ ನನ್ನ ಹತ್ರ ಇದೆ ಲಾಸ್ಟ್ ಇಯರ್ದು, ಎಷ್ಟು ಜನ ಅಲ್ಲಿ ಲಾಸ್ಟ್ ಇಯರ್ ಇದ್ದರು, ಈ ವರ್ಷ ಎಷ್ಟು ಜನ ಇದ್ದಾರೆ ಅನ್ನೋದನ್ನು ಕಂಪ್ಯಾರಿಸನ್ ಮಾಡಿ ನಾನು ನಿಮಗೆ ಒಂದು ಕರೆಕ್ಟಾಗಿ ಐಡಿಯಾವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇದು ನಿಮ್ಮ ಒಂದು ಕ್ಯೂರಿಯಾಸಿಟಿಗೆ ನಾನು ಒಂದು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಇಷ್ಟು ಜನ ನಮ್ಮಲ್ಲಿಂದ 1 ಲ್ಯಾಕ್ ಒಳಗಡೆ 50,000 ಒಳಗಡೆ 10,000 ಒಳಗಡೆ ಮಾರ್ಕ್ಸನ್ನು ತೊಗೊಂಡಿದ್ದ ಅಂದರೆ ರ್ಯಾಂಕನ್ನು ತೊಗೊಂಡಿದ್ದಾರೆ. ಅದೇ ರೀತಿ ಮತ್ತೊಂದು ಖುಷಿಯ ವಿಚಾರ ಅಂತಂದರೆ ಕರ್ನಾಟಕ ಬೋರ್ಡಿಂದ, ಅಂದರೆ ಸಿ ಬಿ ಎಸ್ ಸಿ ಬಿಟ್ಟು ಕರ್ನಾಟಕ ಬೋರ್ಡಿಂದ ಏನಿದೆ, ಸೊ ಔಟ್ ಆಫ್ ದಿಸ್ 436 ಸ್ಟೂಡೆಂಟ್ಸ್, 300 ಸ್ಟೂಡೆಂಟ್ಸ್, 330 ಸ್ಟೂಡೆಂಟ್ಸ್ ಹ್ಯಾವ್ ಸ್ಕೋರ್ಡ್ ಗುಡ್ ರ್ಯಾಂಕ್, ಅಂದರೆ ಲೆಸ್ ದ್ಯಾನ್ 10,000 ರ್ಯಾಂಕ್ ಫ್ರಮ್ ದ ಕರ್ನಾಟಕ ಬೋರ್ಡ್. ಅಂದರೆ ಇದೊಂದು ಖುಷಿಯ ವಿಚಾರಣೆ, ಕರ್ನಾಟಕ ಬೋರ್ಡನ್ನು ಓದ್ಬಿಟ್ಟು, ಸ್ಟೇಟ್ ಬೋರ್ಡನ್ನು ಓದ್ಬಿಟ್ಟು ಕೂಡ 330 ಸ್ಟೂಡೆಂಟ್ಸ್ ಹ್ಯಾವ್ ಸ್ಕೋರ್ಡ್ ಗುಡ್ ಮಾರ್ಕ್ಸ್ ಇನ್ ದಿ ಎಕ್ಸಾಮ್. 1,895 ಸ್ಟೂಡೆಂಟ್ಸ್ ಹ್ಯಾವ್ ಸ್ಕೋರ್ಡ್ ಲೆಸ್ ದ್ಯಾನ್ 50,000 ಮಾರ್ಕ್ಸ್ ಇನ್ ದ ಎಕ್ಸಾಮ್. ಸೊ ಇದಿಷ್ಟು ಇವತ್ತಿನ ವಿಡಿಯೋ, ಅರ್ಥ ಆಯಿತು ಅಂತ ಅನ್ಕೋತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಹ್ಯಾವ್ ಅ ನೈಸ್ ಡೇ.